ನಾನು ಅಶ್ವಿನ್. ನಂದು ಒಂದು ಸಿಂಪಲ್ ಲೈಫ್. ದಿನ ಬೆಳಗ್ಗೆ ರೆಡಿಯಾಗಿ ಆಫೀಸ್ಗೆ ಹೋಗ್ತೀನಿ, ಸಂಜೆ ಸುಸ್ತಾಗಿ ಮನೆಗೆ ಬಂದು ರೆಸ್ಟ್ ಮಾಡ್ತೀನಿ. ಇನ್ನು ವೀಕೆಂಡ್ಸ್ ಮನೆಗೆ ಅದು ಇದು ತರೋದು, ಮೊಬೈಲ್ ಮತ್ತು ಟಿವಿ ನೋಡ್ತಾ ಟೈಮ್ ವೇಸ್ಟ್ ಮಾಡೋದು ಇಷ್ಟೇ. ಆದರೆ ಈ ವೀಕೆಂಡ್ ಸ್ವಲ್ಪ ಇಂಟ್ರೆಸ್ಟಿಂಗ್, ಯಾಕಂದರೆ ಸಿಂಗಾಪುರ್ ಸಿಟಿ ಏರಿಯಾ ಕಡೆ ಹೋಗ್ತಾಯಿದ್ದೀನಿ. ಇದು ಪಬ್ಲಿಕ್ ಬಸ್, ನಮ್ಮಲ್ಲಿ KSRTC ಇದ್ದಂಗೆ ಇದನ್ನು SBS ಟ್ರಾನ್ಸಿಟ್ ಅಂತ ಕರೀತಾರೆ. ಸಿಂಗಾಪುರ್ ತುಂಬ ಚಿಕ್ಕ ದೇಶ ಆಗಿರೋದ್ರಿಂದ ಟ್ರಾಫಿಕ್ ಕಡಿಮೆ ಮಾಡೋಕ್ಕೆ ಆಲ್ಮೋಸ್ಟ್ ಎಲ್ಲ ಬಸ್ಗಳು ಡಬಲ್ ಡೆಕ್ಕರ್ ಆಗಿರುತ್ತೆ. ಬಸ್ ಮತ್ತು ಬಸ್ ಸ್ಟ್ಯಾಂಡ್ ಎರಡೂ ತುಂಬ ನೀಟಾಗಿ ಮೇಂಟೈನ್ ಮಾಡಿರ್ತಾರೆ. ಇನ್ನು ಮೆಟ್ರೋ ತುಂಬ ಫಾಸ್ಟ್, ಕಂಫರ್ಟೇಬಲ್, ಇದನ್ನ MRT ಅಂತ ಕರೀತಾರೆ. ಟ್ಯಾಕ್ಸಿ ಕಂಪೇರ್ ಮಾಡಿದ್ರೆ ಬಸ್ ಮತ್ತು ಮೆಟ್ರೋ ತುಂಬಾ ಚೀಪ್. ಬಸ್ ಮತ್ತು ಮೆಟ್ರೋಲಿ ಟ್ರಾವೆಲ್ ಮಾಡಿಕೊಂಡು ಫೈನಲಿ ಸಿಂಗಾಪುರ್ ಸೆಂಟ್ರಲ್ ಏರಿಯಾ ಕಡೆ ಬಂದೆ. ಇದರ ಅಕ್ಕಪಕ್ಕ ಎಕ್ಸ್ಟ್ರಾಡಿನರಿ ವ್ಯೂಸ್, ಒಳ್ಳೆ ವೈಬ್ ಇದೆ. ರೈಟ್ ಸೈಡ್ಲಿ ಇರೋದು ವೆರಿ ಎಕ್ಸ್ಪೆನ್ಸಿವ್ ಲಕ್ಸುರಿ ಶಾಪಿಂಗ್ ಮಾಲ್, ಶಾಪ್ಸ್ ಎಟ್ ಮೆರಿನಾ ಬೇ ಅಂತ. ಇದರ ಆಪೋಸಿಟ್ ಸಿಂಗಾಪುರ್ ರಿವರ್ ಇದೆ. ರಿವರ್ದು ಇನ್ನೊಂದು ಸೈಡ್ಲಿ ಹೈ ರೈಸ್ ಬಿಲ್ಡಿಂಗ್ಸ್ ಕಾಣಿಸುತ್ತೆ. ಎಲ್ಲ ಮೇಜರ್ ಆಫೀಸಸ್, IT ಬ್ಯಾಂಕ್ಸ್ ಇರೋದಿಲ್ಲೇ. ಇದನ್ನು ಡೌನ್ ಟೌನ್ ಏರಿಯಾ ಅಂತ ಕರೀತಾರೆ. ಈ ಏರಿಯಾದ ಸುತ್ತಮುತ್ತ ಜನ ಕೂಡ ತುಂಬ ಲೈವ್ಲಿ ಆಗಿರ್ತಾರೆ. ಇವರಂತೂ ಪಾಪುನ ಸ್ಟ್ರಾಲರಲ್ಲಿ ಕೂರಿಸ್ಕೊಂಡು ಜಾಗ ಮಾಡ್ತಾಯಿದ್ರು. ಇದ್ರ ಬಗ್ಗೆ ಏನು ಹೇಳಿ ಅಂತ ಅರ್ಥನೇ ಆಗ್ತಿಲ್ಲ. ಕೆಲವರು ಸ್ಕೇಟಿಂಗ್, ಕೆಲವರು ಸೈಕ್ಲಿಂಗ್, ವಾಕಿಂಗ್, ಜಾಗಿಂಗ್, ಈ ಥರ ಏನಾದರೂ ಒಂದು ಆ್ಯಕ್ಟಿವಿಟಿ ಮಾಡ್ತಾನೇ ಇದ್ರು. ಯಾವ ಏಜ್ ಅಂತ ಇಲ್ಲ, ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಎಲ್ಲರೂ ತುಂಬ ಆ್ಯಕ್ಟಿವ್. ಡೌನ್ ಟೌನ್ ಏರಿಯಾ ಬೆಳಗ್ಗೆ ಒಂಥರ ಸಖತ್ತಾಗಿದ್ದರೆ ನೈಟ್ ಲೈಟ್ಸ್ ಆನ್ ಆದಮೇಲೆ ಇನ್ನೊಂಥರ ಚೆನ್ನಾಗಿ ಕಾಣುತ್ತೆ. ಈ ಟ್ರಾನ್ಸ್ಫಾರ್ಮೇಷನ್ ಸೂಪರ್, ನಾನಂತೂ ತುಂಬ ಎಂಜಾಯ್ ಮಾಡಿದೆ. ಇಂಥ ಚೆನ್ನಾಗಿರೋ ವ್ಯೂ, ಅದಕ್ಕೆ ತಕ್ಕಂತೆ ಒಳ್ಳೆ ಮ್ಯೂಸಿಕ್ ಹಾಕಿದ್ರು. ಇದನ್ನೆಲ್ಲ ಒಂದೊಂದು ಮಿನಿಟ್ ಕೂಡ ಎಂಜಾಯ್ ಮಾಡಿದೆ. ಇದನ್ನೆಲ್ಲ ಮುಗಿಸಿ ಶಾಪ್ ಸೆಟ್ ಮೆರಿನಾ ಬೇ ಮಾಲ್ ಒಳಗಡೆ ಹೋದೆ. ಇಟ್ಸ್ ಅನ್ ಆಸಮ್ ಮಾಲ್, ಸಿಕ್ಕಾಬಟ್ಟೆ ದೊಡ್ಡದು, ಎಲ್ಲ ಎಕ್ಸ್ಪೆನ್ಸಿವ್ ಫ್ಯಾಷನ್ ಬ್ರ್ಯಾಂಡ್ಸ್ ಇಲ್ಲಿದೆ. ಗುಚಿ, ಲೂಯಿ ವಿಟಾನ್, ಎರ್ಮೆಸ್, ಶನೆಲ್, ವರ್ಸಾಚೆ, ಡಾಲ್ಚೆ ಅಂಡ್ ಗಬಾನಾ, ಮಸ್ಕಿನೋ, ಬಾಲ್ಮಾ, ಜಿವಾಚಿ, ಯಾವುದಿಲ್ಲ ಅನ್ನಂಗಿಲ್ಲ, ಎಲ್ಲ ಇದೆ. ಈ ಎಲ್ಲ ಬ್ರ್ಯಾಂಡ್ಸ್ಗಳನ್ನು ನೋಡ್ಕೊಂಬರ್ತಾ ಫೈನಲಿ ಹೂಬ್ಲೋಟ್ ಸಿಕ್ತು. ಎಸ್, ಇದೇ ವಾಚ್ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದ್ದು. ನಿಮ್ಗೆ ಜ್ಞಾಪಕ ಇರಬೇಕು, CM 70 lakhs ಹೂಬ್ಲೋಟ್ ವಾಚ್ ಹಾಕೋತಾರೆ ಅಂತ ತುಂಬ ನ್ಯೂಸ್ ಆಗಿತ್ತು. ಆ ಟೈಮಲ್ಲಿ ನನಗೂ ಸಿಕ್ಕಾಬಟ್ಟೆ ಕ್ಯೂರಿಯಾಸಿಟಿ ಇತ್ತು ಒಂದು ಸರಿ ಆ ವಾಚ್ ನೋಡಬೇಕು ಅಂತ. ಫೈನಲಿ ಆ ವಾಚ್ ಈಗ ನನ್ನ ಎದುರುಗಡೆನೆ ಇದೆ. ಇದನ್ನೆಲ್ಲ ಜಸ್ಟ್ ವಾಚ್ ಅಂತ ಹೇಳೋಕ್ಕಾಗಲ್ಲ, ಇಟ್ಸ್ ಮೋರ್ ಲೈಕ್ ಎ ಜುವೆಲ್, ನಾವು ಹಾಕೊಳ್ಳೋ ಒಡವೆಗಳಿದ್ದಂಗೆ. ಈ ಥರ ಲಕ್ಸುರಿ ಬ್ರ್ಯಾಂಡ್ಸ್ ತುಂಬ ಕಾಸ್ಟ್ಲಿ, ಯಾಕಂದರೆ ಡೈಮಂಡ್ ಸ್ಟಡ್ಸ್, ಟೈಟಾನಿಯಮ್ ಸ್ಕ್ರೂಸ್, ಪಿಂಕ್ ಆ್ಯಂಡ್ ಎಲ್ಲೋ ಡೈಮಂಡ್, ಈ ಥರ ಸ್ಟೋನ್ಸ್ ಯೂಸ್ ಮಾಡಿರ್ತಾರೆ. ಹಾಗಾಗಿ ಕೆಲವು ವಾಚಸ್ ಅಂತೂ 50-100 crore ಈಸಿಯಾಗಿ ಬೆಲೆ ಬಾಳುತ್ತೆ. ಹೂಬ್ಲೋಟ್ ಪಕ್ಕದಲ್ಲೇ ಫ್ರ್ಯಾಂಕ್ ಮಿಲ್ಲರ್ ವಾಚಸ್ ಇತ್ತು. ಇದನ್ನು ಕೂಡ ತುಂಬ ಪೊಲಿಟೀಷಿಯನ್ಸ್ ಮತ್ತು ಇಂಡಸ್ಟ್ರಿಯಲಿಸ್ಟ್ ಯೂಸ್ ಮಾಡ್ತಾರೆ. ಹೂಬ್ಲೋಟ್ಗಿಂತ ನನಗೆ ಫ್ರ್ಯಾಂಕ್ ಮಿಲ್ಲರ್ ಇಷ್ಟ ಆಯಿತು, ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಹಾಗೆ ಈಗ ನೋಡಿರೋ ವಾಚ್ಗಳಲ್ಲಿ ಯಾವ ಪರ್ಟಿಕ್ಯುಲರ್ ವಾಚ್ ಮಾಡಲ್ ಇಷ್ಟ ಆಯಿತು ಅದನ್ನು ಕೂಡ ಕಮೆಂಟ್ಲಿ ತಿಳಿಸಿ. ವಾಚ್ ಮತ್ತು ಈ ಥರ ಕಾಸ್ಟ್ಲಿ ಐಟಮ್ಸ್ ನೋಡಿ ಯೋಚನೆ ಮಾಡ್ತಾ ಇದ್ದೆ, ಯಾರು ತಗೋತಾರೆ ಮತ್ತು ಯಾಕೆ ತಗೋತಾರೆ ಅಂತ. ಇದು ಒಂಥರ ಕ್ರೇಜ್, ಕೆಲವರಿಗೆ ಮೊಬೈಲ್ ಕ್ರೇಜ್ ಇರುತ್ತೆ, ಇವತ್ತು ತೊಗೊಂಡಿರ್ತಾರೆ ಇನ್ನು 3 ದಿನದಲ್ಲಿ ಬೇರೆ ಚೇಂಜ್ ಮಾಡಿರ್ತಾರೆ.
ಅದೇ ಥರ ಕಾರ್ ಕ್ರೇಜ್, ಬೈಕ್ ಕ್ರೇಜ್, ಕ್ಯಾಮ್ರಾ ಕ್ರೇಜ್, ಸ್ನೀಕರ್ಸ್ ಕ್ರೇಜ್, ಇನ್ನು ಕೆಲವ್ರಿಗೆ ಬ್ರ್ಯಾಂಡ್ ಕ್ರೇಜ್ ಇರುತ್ತೆ. ಎಕ್ಸಾಂಪಲ್, ಆ್ಯಪಲ್ ಏನೇ ರಿಲೀಸ್ ಮಾಡಲಿ ಎಷ್ಟೇ ಕಾಸ್ಟ್ಲಿ ಇರಲಿ ಅವಶ್ಯಕತೆ ಇಲ್ಲದೆ ಹೋದರೂ ತೊಗೊತಾರೆ. ಅದೇ ಥರ ಲೆಟ್ಸ್ ಎ ಟೊಯೋಟಾ, ಈ ಕಂಪ್ನಿ ಯಾವುದೇ ಕಾರ್ ರಿಲೀಸ್ ಮಾಡಲಿ ಆ ಕಾರ್ ತೊಗೊತಾರೆ. ಇನ್ನು ಕೆಲವರಿಗೆ ಆನ್ಲೈನ್ ಶಾಪಿಂಗ್ ಕ್ರೇಜ್ ಇರುತ್ತೆ, ಒಬ್ಬೊಬ್ರಿಗೆ ಒಂದೊಂದು ಕ್ರೇಜ್ ಇರುತ್ತೆ, ಕಾಸ್ಟ್ಲಿ ಐಟಮ್ಸ್ ತೊಗೊಳೋದು ಒಂದು ಕ್ರೇಜ್. ಇದನ್ನೆಲ್ಲ ಯೋಚನೆ ಮಾಡ್ತಾ ಮೆಟ್ರೋ ಕಡೆ ಹೊರಟೆ. ನಿಮ್ಗೆ ಯಾವ ಥರ ಕ್ರೇಜ್ ಇದೆ ಅಂತ ತಿಳಿಸಿ, ನಿಮಗೆ ಗೊತ್ತಿರೋರಿಗೆ ಯಾವ ಥರ ಕ್ರೇಜ್ ಇದೆ ಅದನ್ನು ಕಮೆಂಟ್ ಮಾಡಿ, ಈ ವಿಡಿಯೋ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮತ್ತು ಒಳ್ಳೊಳ್ಳೆ ಪ್ಲೇಸ್ ತೋರಿಸೋಕ್ಕಿದೆ, ಮಿಸ್ ಮಾಡ್ಕೋಬೇಡಿ. ಸೊ ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ, ನಿಮ್ಗೆ ಗೊತ್ತಿರೋರಿಗೆಲ್ಲ ಸಬ್ಸ್ಕ್ರೈಬ್ ಆಗಿ ಕೇಳಿ. ಥ್ಯಾಂಕ್ ಯು ಸೋ ಮಚ್, ಸಿ ಯು ಇನ್ ಮೈ ನೆಕ್ಸ್ಟ್ ವ್ಲಾಗ್.